ನಮಸ್ಕಾರ, ನಾನಿದ್ದೀನಿ. ಚೀನಿ ಕಾಯಿ ತಿರುಳಿನ ತಂಬುಳಿ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ, ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ಬನ್ನಿ, ಈ ತಂಬುಳಿ ಮಾಡೋ ವೀಡಿಯೋನ ನೋಡ್ತಾ ಹೋಗೋಣ. ನಾನು ಮೀಡಿಯಂ ಸೈಜಿನ ಒಂದು ಚೀನಿಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ 16 ಅಡುಗೆನ ಮಾಡ್ಬೋದು. ಈಗ ಕತ್ತಿ ಇಟ್ಕೊಂಡಿದ್ದೀನಿ, ಚೀನಿಕಾಯಿನ ಕಟ್ ಮಾಡೋಣ. ಹಾಗೆ ಪುನಃ ಭಾಗ ಮಾಡಿ ಅದರ ತಿರುಳನ್ನ ತೆಗಿತಾ ಹೋಗೋಣ. ಈ ತಿರುಳಲ್ಲಿ ಬೀಜ ಸ್ವಲ್ಪ ಚಿಗುರಿದ್ರೆ ತಂಬುಳಿಗೆ ಹಾಕ್ಬೋದು, ಸ್ವಲ್ಪ ಬೆಳೆದಿದ್ರೆ ಅದನ್ನು ಬಾಂಡ್ಲೆಯಲ್ಲಿ ಹಾಗೆ ಫ್ರೈ ಮಾಡಿ ತಿನ್ನೋಕ್ಕೆ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಬರೀ ತಿರುಳನ್ನು ತಗೊಂಡು ಚಟ್ನಿ ಮಾಡ್ಬೋದು, ಹಾಗೆ ತಂಬುಳಿ ಸಹಿತ ಮಾಡ್ಬೋದು. ಚಟ್ನಿ ಮಾಡೋದು ಹೇಗೆ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಹಾಕಿದ್ದೀನಿ. ಈಗ ತಿರುಳನ್ನು ತಗೊಳ್ಳೋಣ. ಒಲೆ ಮೇಲೆ ಬಾಂಡ್ಲೆ ಇಟ್ಟಿದ್ದೀನಿ, ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ತಂಬುಳಿಗೆ ತುಂಬ ರುಚಿ ಕೊಡೋದು ಅಂದರೆ ಉದ್ದಿನ ಬೇಳೆ. ಈಗ ಒಂದು ಸ್ಪೂನ್ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಹುರಿತಾ ಹೋಗೋಣ. ಉದ್ದಿನಕಾಳನ್ನ ಸ್ವಲ್ಪ ಕೆಂಪಾಗಷ್ಟು ಹುರಿಬೇಕು. ಈಗ ಗ್ಯಾಸ್ ಆಫ್ ಮಾಡೋಣ. ಇದ್ರ ಜೊತೆ 1/2 ಸ್ಪೂನು ಸಾಸಿವೆ ಕಾಳು ಹಾಕೋಣ. ಹಾಗೆ ಖಾರಕ್ಕೆ ಹಸಿಮೆಣಸು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಒಣಗಿಸಿಟ್ಟಿರೋ ಸೂಜಿ ಮೆಣಸನ್ನು ಹಾಕ್ತೀನಿ. ಬಾಂಡ್ಲೆ ಬಿಸಿಗೆ ಸೂಜಿ ಮೆಣಸು ಸ್ವಲ್ಪ ಗರಂ ಆಗುತ್ತೆ. ಇದು ಸೂಜಿ ಮೆಣಸು ಮಾರ್ಕೆಟಲ್ಲಿ ಸಿಗುತ್ತೆ, ಒಣಗಿಸಿ ಹೀಗೆ ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ 1 ವರ್ಷ ಆದರೂ ಹಾಳಾಗಲ್ಲ, ಅಡುಗೆಗೂ ರುಚಿ. ಹಾಂ, ಈಗ ಬಾಂಡ್ಲೆ ಇಟ್ಟಿದ್ದೀನಿ, ತಿರುಳನ್ನು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಬಾಂಡ್ಲೆಗೆ ಹಾಕಿ ಸ್ವಲ್ಪ ಒಂದೆರಡು ಸುತ್ತು ಫ್ರೈ ಮಾಡೋಣ. 1/2 ಲೋಟದಷ್ಟು ನೀರು ಹಾಕೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ, ಹಾಗೆ ಒಂದು ಪ್ಲೇಟ್ ಮುಚ್ಚೋಣ, ಚೆನ್ನಾಗಿ ಬೇಯಲಿ. ಚೀನಿಕಾಯಿ ತಿರುಳು ಚೆನ್ನಾಗಿ ಬೆಂದಿದೆ, ಈಗ ಗ್ಯಾಸ್ ಆಫ್ ಮಾಡೋಣ. ಇದು ತಣ್ಣಗಾಗಬೇಕು, ಇದನ್ನು ರುಬ್ಬೇಕಾದರೆ ಒಂದು ತಟ್ಟೆ ತಗೊಂಡು ಅದರ ಮೇಲೆ ಹೀಗೆ ಹರಡಿಡೋಣ, ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಸೀಜಾರ್ ತೊಗೊಂಡಿದ್ದೀನಿ, 4 ಸ್ಪೂನು ಕಾಯಿ ಹೂವು ಉದ್ದಿನ ಬೇಳೆ ಹಾಗೆ ಮೆಣಸು ಹಾಕಿದ್ದೀನಿ. ಒಂದ್ಸರಿ ಹಾಗೆ ಪುಡಿ ಮಾಡೋಣ. ಈಗ ನಯಸ್ಸಾಗಿ ರುಬ್ಬೋಣ. ಹಾಗೆ ರುಬ್ಬಿರುವ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆರಪು ಮಾಡೋಣ. 1/2 ಲೋಟದಷ್ಟು ನೀರನ್ನು ಇಲ್ಲಿ ಸೇರಿಸೋಣ. ಮಳ ಮತ್ತು ರುಚಿಗೆ ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ, ಕರಿಬೇವಿನ ಹೆಸಳು ಹಾಕಿದ್ದೀನಿ, 1 ಸ್ಪೂನ್ ತುಂಬ ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. 2 ಮೆಣಸಿನಕಾಯಿ ಚೂರನ್ನ ಹಾಕೋಣ. ಈಗ ಪರಿಮಳಕ್ಕೆ ಚಿಟಿಗೆ ಹಿಂಗೆ ಹಾಕೋಣ. ಈ ತಂಬುಳಿಗೆ ಹಿಂಗಿನ ಪರಿಮಳ ಬಂದರೆ ತುಂಬ ರುಚಿ. 1/2 ಸ್ಪೂನು ಉದ್ದಿನ ಬೇಳೆ ಹಾಕೋಣ. ಉದ್ದಿನ ಬೇಳೆ ಸ್ವಲ್ಪ ಕೆಂಪಾಗಬೇಕು, ಆವಾಗಲೇ ಪರಿಮಳ ಜಾಸ್ತಿ. ಈಗ 1/2 ಸ್ಪೂನು ಸಾಸಿವೆ ಕಾಳು ಹಾಕೋಣ. ಹಾಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗೋಣ. ಒಗ್ಗರಣೆ ಫ್ರೈ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ತಂಬುಳಿಗೆ ಹಾಕಿ 1 ನಿಮಿಷ ಹೀಗೆ ಒಗ್ಗರಣೆ ಸೋಟದ ಮುಚ್ಚಿಬಿಡ್ಬೇಕು, ಅವಾಗ ಅಡುಗೆ ತುಂಬ ಪರಿಮಳ ಆಗುತ್ತೆ. ಈಗ ತಂಬುಳಿಗೆ ಒಗ್ಗರಣೆ ಹಾಕಾಯಿತು. ಒಗ್ಗರಣೆನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ, ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತಂಬುಳಿ ಅಂತ ಹೇಳ್ಸ್ಕೊಳ್ಳೋದಕ್ಕೆ ಮೊಸರು ಅಥವಾ ಮಜ್ಜಿಗೆ ಸೇರಿಸಿದ್ರೆ, ನಮಗೆ ನೀರಾಗಿರಬೇಕು ತಂಬುಳಿ ಅಂದರೆ ಮಜ್ಜಿಗೆ ಸೇರಿಸೋಣ. ಸ್ವಲ್ಪ ಗಟ್ಟಿ ಇರಬೇಕು ಅಂದರೆ ಗಟ್ಟಿ ಮೊಸರನ್ನು ಸೇರಿಸಿ. ಸರಿ, ಇದರಲ್ಲಿ 1 ಸೌಟು ತುಂಬ ಮೊಸರು ಹಾಕಿದ್ದೀನಿ. ಹಾಗೆ ಊಟಕ್ಕೆ ಒಂದು 5 ನಿಮಿಷ ಮುಂಚೆ ಇನ್ನೊಂದು ಸ್ವಲ್ಪ ಮೊಸರು ಹಾಕಿಬಿಟ್ರೆ ಸರಿ. ಒಂದೇ ಸರಿ ಮೊಸರು ಹಾಕಿದರೆ ತುಂಬ ಹುಳಿ ಆಗಿಬಿಡುತ್ತೆ, ಊಟ ಮಾಡೋಕ್ಕೆ ಆಗೋಲ್ಲ. ರುಚಿಯಾದ ಚೀನಿಕಾಯಿ ತಿರುಳಿನ ತಂಬುಳಿ ರೆಡಿಯಾಯಿತು. ತಿರುಳು ಬೇಡ ಅಂತೇಳಿ ಬಿಸಾಕೋರೆ ಜಾಸ್ತಿ, ಆದರೆ ಅದರಿಂದ ಎಷ್ಟು ರುಚಿಯಾದ ಅಡುಗೆ ಮಾಡ್ಬೋದು, ಹಾಗೆ ಆರೋಗ್ಯಕ್ಕೆ ಸಹಿತ ತುಂಬ ಒಳ್ಳೆಯದು. ನೀವು ಸಹ ಒಮ್ಮೆ ಇದನ್ನು ಟ್ರೈ ಮಾಡಿ, ರುಚಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.